ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅನ್ನವಿಲಾಸಂ. ಇವತ್ತಿನ ರೆಸಿಪಿ ಟೊಮೆಟೊ ರಸಮ್. ಈ ರಸಮ್ ಕೆಮ್ಮು, ಶೀತ ಬಂದಾಗ, ಕಫ ಆಗಿದ್ದಾಗ ಅಥವಾ ಜ್ವರ ಬಂದು ಬಿಟ್ಟಾಗ ಬಾಯೆಲ್ಲ ಕಹಿಯಾಗಿರುತ್ತಲ್ಲ, ಆಗ ಈ ರಸಮ್ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈಸಿ ಸಾಂಬಾರು ಕೂಡ. ನಿಮಗೆ ಏನು ಮಾಡೋಕ್ಕೆ ತರಕಾರಿ ಇಲ್ಲ ಅಂತಾದರೂ ಬೇಗ ಮಾಡ್ಕೊಳ್ಬೋದು. ಈ ರೆಸಿಪಿ ನೋಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ತಪ್ಪದೆ ಪ್ರೆಸ್ ಮಾಡಿ. ನಾನು ಟೊಮೆಟೊ ಬೇಯಿಸ್ಕೊಳ್ಳೋದಕ್ಕೆ ಒಂದು ಕಡೆ ನೀರು ಇಟ್ಕೊಂಡಿದ್ದೀನಿ. ಟೊಮೆಟೊನ ಈ ರೀತಿ ಪ್ಲಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಲೈಟಾಗಿ ಮೇಲ್ಗಡೆ ಗೆರೆ ಹಾಕ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬೆಂದಾದಮೇಲೆ ನೀಟಾಗಿ ಸಿಪ್ಪೆನೆ ತಕ್ಕೊಳ್ಬೋದು. ಹಾಗಾಗಿ ಈಗ ಬೇಯಿಸ್ಕೊಳ್ಳೋಕೆ ಹಾಕ್ಕೊಳ್ತಾ ಇದ್ದೀನಿ. ಯಾವ ಟೊಮೆಟೊನಾದರೂ ಯೂಸ್ ಮಾಡ್ಬೋದು. ಹುಳಿ ಟೊಮೆಟೊ ಆದರೆ ಹುಣಸೆಹಣ್ಣು ಬೇಡ. ಆ್ಯಪಲ್ ಟೊಮೆಟೊ ಆದರೆ 1-2 ಸ್ಪೂನು ಹುಣಸೆಹಣ್ಣು ಪೇಸ್ಟ್ ಹಾಕ್ಕೋಬೇಕಾಗುತ್ತೆ. ನಾನು ಇನ್ನೊಂದು ಸೈಡು ತವಾ ಇಟ್ಟು ಜೀರಿಗೆ, ಮೆಣಸು, ಕರಿಬೇವು, ಒಣಮೆಣಸಿನ್ಕಾಯಿ ಹಾಗೆ 1-2 ಬೆಳ್ಳುಳ್ಳಿ ಮೇಲ್ಗಡೆ ಮೆನ್ಷನ್ ಮಾಡಿದ್ದೀನಿ. ಅಷ್ಟಷ್ಟು ಹಾಕ್ಕೊಂಡು ಡ್ರೈ ಫ್ರೈ ಮಾಡ್ಕೊಳ್ಬೇಕು. ನೀವು ಯಾವುದೇ ಸ್ಪೈಸಸ್ನ ಫ್ರೈ ಮಾಡಬೇಕಾದ್ರೆ ತವಾನ ತುಂಬ ಬಿಸಿ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ. ಆಗ ಎಲ್ಲ ಸ್ಪೈಸಸ್ಸು ಹದವಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ನೀವೇನಾದರೂ ಹೈ ಫ್ಲೇಮಲ್ಲೇ ಇಟ್ಕೊಂಡು ಎಲ್ಲ ಸ್ಪೈಸಸ್ಸು ಫ್ರೈ ಮಾಡಿದ್ರೆ ಅದು ಚಟಪಟ ಅಂತ ಅದರಲ್ಲಿರೋ ವಾಲಟೈಲ್ಸ್ ಆಯಿಲ್ಸ್ ಎಲ್ಲ ಫ್ರೈ ಆಗಿಬಿಡುತ್ತೆ. ತುಂಬ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಸ್ಪೈಸಸ್ಸಲ್ಲಿ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಆಗ ಎಲ್ಲ ಒಂದೇ ಸಮ ಹದವಾಗಿ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಈ ರೀತಿ ಎಲ್ಲ ಫ್ರೈ ಮಾಡಿಕೊಂಡು ಒಂದು ಸೈಡು ತೆಗೆದಿಟ್ಕೊಳ್ಳೋಣ. ಇದು ತಣ್ಣಗಾಗಬೇಕು, ಅಲ್ಲಿ ತನಕ ನಾವು ಗ್ರೈಂಡ್ ಮಾಡಬಾರ್ದು. ಇನ್ನೊಂದು ಸೈಡು ನಾವು ಟೊಮೆಟೊ ಬೇಯಿಸ್ಕೊಂಡಿದ್ವಲ್ಲ, ಅದೆಲ್ಲ ತಣ್ಣೀರೊಳಗೆ ಹಾಕ್ಕೊಳ್ಬೇಕು. ಬಿಸಿ ಇರುತ್ತಲ್ಲ, ಹಾಗಾಗಿ ನಾವು ಕಟ್ ಮಾಡ್ಕೊಳ್ಳೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಬಿಟ್ಕೊಂಡು ಬಂದಿದೆ. ಈಸಿಯಾಗಿ ತಕ್ಕೊಳ್ಬೋದು. ಈ ರೀತಿ ನೀವು ಸಿಪ್ಪೆ ಸಮೇತ ಹಾಕೋದಾದರೆ ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡ್ಬೋದು, ಅಥವಾ ನೀವೆಲ್ಲ ಈ ಥರ ಸಿಪ್ಪೆ ತೆಗೆದು ಹಾಕೋದಾದರೆ ಕೈಯೆಲ್ಲ ಮ್ಯಾಶ್ ಮಾಡಿ ಹಾಕ್ಕೊಬೋದು. ಎಷ್ಟು ಆಗುತ್ತೋ ಅಷ್ಟು ನಾನು ಕೈಯಲ್ಲಿ ಮ್ಯಾಶ್ ಮಾಡಿಕೊಂಡೆ. ಇನ್ನು ಸ್ವಲ್ಪ ಮಿಕ್ಕಿದ್ದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಏನು ಮಿಕ್ಸಿ ಅವಶ್ಯಕತೆ ಇಲ್ಲ, ಆದರೆ ಸೂಪ್ ಥರ ಕುಡಿಬೇಕಲ್ವ, ಹಾಗಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಬೆಟರು ಅಂತ ಅಂದ್ಕೊತೀನಿ. ಈಗ ನಾನು ಹುರ್ಕೊಂಡಿರೋದೆಲ್ಲ ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ತಣ್ಣಗಾಗಿದೆ ಇದನ್ನು ನಾನು ಪೌಡರ್ ಮಾಡ್ಕೊಳ್ತೀನಿ. ತುಂಬ ನೈಸ್ ಪೌಡರ್ ಮಾಡಬಾರ್ದು, ಈ ಥರ ತರಿಯಾಗಿರಬೇಕು. ಈ ರೀತಿ ನೋಡಿ, ಈ ರೀತಿ ಇರಬೇಕು. ನೀವು ಯಾವುದೇ ರಸಮ್ ಆಗಲಿ ಅಥವಾ ಸಾಂಬಾರಾಗಲಿ ಮಾಡಬೇಕಾದ್ರೆ ಫ್ರೆಶ್ಶಾಗೆ ಪುಡಿಗಳನ್ನು ಮಾಡಿಕೊಂಡು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ನಾನು ಇನ್ನೊಂದು ಸೈಡು ಒಂದು ಪಾತ್ರೆ ಇಟ್ಕೊಂಡು 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, 1 ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ ಹಾಕಬಾರ್ದು ಇದಕ್ಕೆ, ಇವೆರಡೇ ಸಾಕು. ಈಗ ನಾನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ರುಬ್ಕೊಂಡಿದ್ದೀನಲ್ಲ ಅದು ಪೌಡರ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೌಡರ್ ಹಾಕಿ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಸ್ವಲ್ಪ ಹಸಿ ಸ್ಮೆಲ್ ಇದ್ದರೆ ಅದು ಹೊರಟೋಗುತ್ತೆ. ಬೆಳ್ಳುಳ್ಳಿದು ಇನ್ನೊಂಚೂರು ಹಸಿ ಸ್ಮೆಲ್ ಇದ್ದರೆ ಹೊರಟೋಗುತ್ತೆ. ನೀವು ಯಾವುದೇ ಪುಡಿಗಳನ್ನು ಮಾಡಿದ್ರೆ ಅದನ್ನು 1 ತಿಂಗಳ ಮಟ್ಟಿಗೆ ಮಾಡಿಕೊಂಡು ಫ್ರಿಜ್ನಲ್ಲಿ ಇಟ್ಕೊಳ್ಳಿ. ಕೆಲವರು ಸಾಂಬಾರು ಪೌಡರ್ ಮಾಡಿ 6 ತಿಂಗಳ ತನಕ ಇಡ್ತಾರೆ, ಅದೆಲ್ಲ ಫ್ಲೇವರೆಲ್ಲ ಹೊರಟೋಗಿರುತ್ತೆ, ಚೆನ್ನಾಗಿರೋದಿಲ್ಲ ಟೇಸ್ಟು. ಈಗ ನಾನು ಟೊಮೆಟೊ ಪ್ಯೂರಿನ ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಕುದಿಸ್ಕೊಳ್ತೀನಿ. ಈ ಥರ ಕುದಿಸೋದ್ರಿಂದ ಸ್ಮೆಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ರುಬ್ಕೊಂಡಿರೋ ಜಾರ್ಗೆ ಟೊಮೆಟೊ ಬೇಯಿಸಿರೋ ನೀರನ್ನ ಹಾಕಿ ಎಲ್ಲ ನೀಟಾಗಿ ಆ ನೀರನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ 1 ಟೀ ಸ್ಪೂನು ಅರಿಶಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ನೀರಿನ ಅವಶ್ಯಕತೆ ಇದೆ, ರಸಮ್ ಥಿಕ್ನೆಸ್ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದಕ್ಕೆ ಬೇರೆ ನೀರನ್ನೆಲ್ಲ ಆ್ಯಡ್ ಮಾಡಬೇಡಿ, ಟೊಮೆಟೊ ಬೇಯಿಸಿರೋ ನೀರನ್ನೇ ಆ್ಯಡ್ ಮಾಡಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಳ್ಳೆ ಮಿಕ್ಸ್ ಕೊಡಿ. ಈ ಟೈಮ್ನಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಬೇಕು. ನಾನು ಆ ಕ್ಲಿಪ್ನ ಮಿಸ್ ಆಗಿದೆ, ಆ ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ, ಹಾಗಾಗಿ ನಾನು ಹಾಕಿರೋದನ್ನು ಒಂದು ಪಿಕ್ ಹಾಕ್ತಾಯಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಒಳ್ಳೆ ಪರಿಮಳ ಬರುತ್ತೆ. ಈಗ ಕುದಿಯೋಕ್ಕೆ ಬಿಡೋಣ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಬೇಕು. ಈ ಥರ ಕುದ್ದಾಗಲೇ ತುಂಬ ಟೇಸ್ಟ್ ಆಗುತ್ತೆ ಟೊಮೆಟೊ ರಸಮ್. ನೋಡಿ, ಮನೆಯಲ್ಲೆಲ್ಲ ಅಂತ ಪರಿಮಳ ಬರ್ತಾ ಇರುತ್ತೆ. ನೀವು ಒಂದು ಸರ್ತಿ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಜ್ವರ ಶೀತ ಬಂದಾಗಂತೂ ಇದಂತೂ ಫಸ್ಟ್ ಕ್ಲಾಸ್ ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ಇದು ನೀವು ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ರೆಸಿಪೀಸ್ಗಳಿಗಾಗಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ನಾನು ಮುಂದಿನ ರೆಸಿಪಿಯಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು.